ಕೊಟ್ಟಿರ್ತೀವಿ. ಯಾವ ಸಂಪ್ರದಾಯ ಹಾಕೊಡ್ತಾ ಇದಾರೆ ಇವರು? ಓಕೆ, ಈಗ ದಯವಿಟ್ಟು ಅವ್ರು ಹೇಳ್ತಾವ್ರೆ ನನಗ್ ಗೊತ್ತು. ಒಂದ್ ನಿಮಿಷ ಪ್ರಿಯಾಂಕ್ ಕುತ್ಕೊಬಿಡಿ, ಕೃಷ್ಣ ಬೈರೇಗೌಡ ಯಾರು ಎಂಟ್ರಿ ಮಾಡಿ, ಇಬ್ರು ಕುತ್ಕೊಳ್ರಿ. ಸಿದ್ದರಾಮಯ್ಯ ಕುತ್ಕೋತಾರೆ ಅವರು, ಇವ್ರು ಕೃಷ್ಣ ಕೃಷ್ಣ ತನ್ವೀರ್ ಕುತ್ಕೊಳ್ಳಿ, ಈಗ ಮಾತಾಡ್ತಿದ್ದಾರೆ, ಈಗ ಮಾತಾಡ್ತಾರೆ, ಮಾತಾಡ್ತಿದ್ದಾರೆ ನೀವೆಲ್ಲರನ್ನು. ಪ್ರಿಯಾಂಕ್ ಪ್ರಿಯಾಂಕ್ ಕುತ್ಕೊಳ್ಳಿ, ಕುತ್ಕೊಳ್ಳಿ. ಏ ಅದಾಯ್ತು, ಕುತ್ಕೊಳ್ಳಿ ಈಗ ಅವ್ರು ಮಾತಾಡ್ತಾರೆ. ಮನೆ ಅಧ್ಯಕ್ಷರೇ, ನೀವು ಅಧ್ಯಕ್ಷರಿದ್ದೀರಿ, ನಿಮಗೆ ನಾನು ಏನ್ ಮಾತಾಡ್ತೀನಿ ಮಾತಾಡಲ್ಲ ಅನ್ನೋದು ನಿಯಂತ್ರಣ ಮಾಡ್ತಕ್ಕಂತ ಅಧಿಕಾರ ಇದೆ. ನಾನು ಅನ್ಪಾರ್ಲಿಮೆಂಟರಿ ಪದಗಳನ್ನು ಬಳಸಿದ್ರೆ ನೀವು ಅದನ್ನ ತೆಗೆದಾಕ್ಬೋದು, ಅಥವಾ ಇಂಥ ಮಾತುಗಳನ್ನು ಆಡಬಾರ್ದು ಅಂತ ಹೇಳ್ಬೋದು. ನಾನು ಎಲ್ಲೂ ಕೂಡ ಅನ್ಪಾರ್ಲಿಮೆಂಟರಿ ಪದಗಳನ್ನು ಬಳಸಿಲ್ಲ, ಮತ್ತೆ ವಿಷಯಾಂತರ ಮಾಡಿಲ್ಲ, ವಿಷಯ ಬಿಟ್ಟು ಬೇರೆ ವಿಚಾರಗಳನ್ನು ಮಾತಾಡಿಲ್ಲ. ಆದರೂ ಕೂಡ ಅವರು ನಿನ್ನೆಯಿಂದ ಪ್ಲಕಾರ್ಡ್ಗಳು ಹಿಡ್ಕೊಂಡು ನಿಮ್ಮ ಸರ್ಕಾರದಲ್ಲಾಗಿರ್ಲಿಲ್ವ, ನಿಮ್ಮ ಸರ್ಕಾರದಲ್ಲಾಗಿರ್ಲಿಲ್ವ ಅಂತ ಹೇಳ್ತಾ ಇದ್ದಾರೆ. ಓಕೆ ಪಾಪ ಹೇಳಲಿ, ನಂದೇನು ತಕರಾರಿಲ್ಲ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಅವರಿಗೆ. ನೀವು 5 ವರ್ಷ ವಿರೋಧ ಪಕ್ಷದಲ್ಲಿ ಇದ್ರಿ, ಈಗ 3 ವರ್ಷದಿಂದ ಅಧಿಕಾರದಲ್ಲಿದ್ದೀರಿ. ಆಗ ಇವತ್ತೇನು ಪ್ರಕರಣಗಳು ಇಟ್ಕೊಂಡಿದಾರಲ್ಲ, ಇವನ್ ಯಾವ ವಿಚಾರನೂ ನೀವು ರೈಸ್ ಮಾಡಲಿಲ್ಲ ಅಸೆಂಬ್ಲಿನಲ್ಲಿ. ನೋಡಿ, ಪುನಃ ಮಧ್ಯದಲ್ಲಿ ಇದ್ರೆ ಇದು ಅನ್ಪಾರ್ಲಿಮೆಂಟರಿ ಅನ್ಪಾರ್ಲಿಮೆಂಟರಿ ಅಲ್ಲ ಒಂದ್ ನಿಮಿಷ ನೋಡಿ, ಒಂದು ಒಂದ್ ನಿಮಿಷ ಕೇಳಿ. ಇವ್ರ ಕಾಲದಲ್ಲಿ ಪೊಲೀಸ್ ಹಾಕ್ತೀನಿ ಒಂದ್ಸಾರಿ, ಒಂದ್ ಸೆಕೆಂಡ್ ಸರ್. ನಿಮಗೆ ನೆನಪು ಮಾಡ್ಕೊಡ್ತಾ ಇದ್ದೀನಿ ಅಷ್ಟೇ, ಅದ್ ಬಿಟ್ರಿ ನಾನೇನಿಲ್ಲ. ಫ್ಯಾಕ್ಟ್ಸ್ ಫ್ಯಾಕ್ಟ್ ಸರ್ ಫ್ಯಾಕ್ಟ್ಸ್, ನಾನು ಹೇಳಿದ್ರು ಅಷ್ಟೇ, ನೀವು ಹೇಳಿದ್ರು ಅಷ್ಟೇ. ಅವತ್ತ ಕೇಳಿಲ್ಲ, ಅವತ್ತು ಕೇಳಿದ್ವಿ, ಅವ್ರು ನೆನಪಿಲ್ಲ. ಕೇಳಿರೋದು ಪತ್ರಿಕೆಯಲ್ಲಿ ಬಂದಿದೆ, ನೀವ್ ಮಾಡಿರೋದು ಪತ್ರಿಕೆಯಲ್ಲಿ ಬಂದಿದೆ, ಅದು ಸಾಕ್ಷಿ ಅಲ್ವಾ? ಯಾವ ಎಲ್ಲಾ ಪ್ರಮುಖ ಪತ್ರಿಕೆಗಳಲ್ಲಿ 2017 ಅವತ್ತು ಪೊಲೀಸ್ ರಿಕ್ರೂಟ್ಮೆಂಟ್ ಹಗರಣ ಆಗ್ಲಿಲ್ವಾ? ಮತ್ತೆ ನೀವು ಸಿಡಿ ಕೊಟ್ರಿ, ಯಾಕೆ ಕೇಸ್ ಆಯ್ತು, ಯಾಕೆ ಇನ್ಕ್ವೈರಿ ಮಾಡಿಸಿದ್ರಿ? ಆಗೇ ಇಲ್ವಾ? ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಇವರು. ನೀವೇನ್ ಮಾಡ್ತಿದ್ರಿ 3 ವರ್ಷದಿಂದ? 3 ವರ್ಷದಿಂದ ನೀವು ಮಾಡಿದ್ರೆ ಆಗಲೇ ಕ್ರಮ ತಗೊಳ್ಳಿಲ್ಲ, ಬೈದಿಂದ ಯಾಕೆ ಕೇಳಿಲ್ಲ? ಕೇಳಿಲ್ಲ ಬಿಡಲ್ಲ ಅಲ್ಲ, ಇವ್ರು ಮಾಡಿರೋದಂತ ಸತ್ಯ ಇದೆಯಲ್ಲ. ಅದಕ್ಕೆ ಕೇಸ್ ಹಾಕಿದ್ರಿ, ಮುಚ್ಚ ಹಾಕಿದ್ರಿ, ಮುಚ್ಚಾಕಿದ್ರಿ ಯಾಕೆ ತನಿಖೆ ಪೂರ್ತಿ ಮಾಡ್ಲಿಲ್ಲ? ಮುಚ್ಚಾಕ್ ಹಾಕಿದ್ರಿ, ಯಾರು ರಕ್ಷಣೆ ಮಾಡಕ್ ಹೋಗಿದ್ರಿ? ಮಾಡಿದೀವಿ ಈಗ, ಎಲ್ರಿ ಮಾಡಿದೀರಿ ಈಗ? ಈಗ ಜುಡಿಷಿಯಲ್ ಕಮಿಷನ್ ಅಧಿಕಾರಿನ ನಾವು ಈ ಹಗರಣ ಹೊರಗಡೆ ಬರ್ತಾ ಇದ್ದೀವಿ, ಮುಚ್ಚಾಕಿ ನಾನು ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ. ನಾನು ಮಾಡಿದ್ರೆ ಕೊಟ್ಟಿದ್ದಾರೆ, ಇವರೇ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಅರ್ಗಾಟ್ ಹೇಳಿದ್ರ ಬಹಳ ಹಾನೆಸ್ಟ್ ದಕ್ಷ ಅಂತ ಹೇಳಿದ್ರು. ನಾನು ಬಂದ್ಮೇಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ನಾನು ಅನುಮತಿಯನ್ನು ಕೊಟ್ಟಿದ್ದೇನೆ. ಯಾವ ಡಿ ಐ ಜಿ ಕ್ರಮ ತೆಗೆದುಕೊಂಡಿರಲಿಲ್ಲ,
ಅವ್ನ್ ಬಿಟ್ಟು ಹೋಗಕ್ಕೆ ಅವಕಾಶ ಮಾಡಿ, ಅವ್ನು ರಿಟೈರ್ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಾನು ಬಂದ ಮೇಲೆ ಪ್ರಾಸಿಕ್ಯೂಷನ್ಗೆ ಇವತ್ತು ಅಧಿಕಾರ